ಅವನು ಯಾರು ಗೊತ್ತಾ ಹೆಂಗ್ ಹೊಡಿತಾನೆ ಅಂತ ಗೊತ್ತಾ ನಿನ್ ಕಣ್ಣು ಕೊಡದು ಕಣ್ಸುತ್ತ ಲಿಪ್ಸ್ಟಿಕ್ ಹಚ್ಚಿಬಿಟ್ಟಿದ್ದಾನೆ ಏಯ್ ಏನ್ ಮೋತಿನ ಇದು ಇದೆಲ್ಲ ಬಿಸ್ನೆಸ್ ಆಗಲ್ಲ ನಾನು ಅಂದ್ರೆ ವ್ಯಾಪಾರ ಆಗಲ್ವಾ ನಿಮಗೆ ಈ ಬಟನ್ ಹಾಕೊಂಡೇ ಇರಬೇಕಾ ಅದಕ್ಕೆ ತಾನೆ ಕೊಟ್ಟಿದ್ದಾರೆ ಕೊಲ್ಲುವಾ ಕೊಲ್ಲುವಾ ಕಣ್ಣು ಎರಡೋ ಕಣ್ಣಮ್ಮ ಮುತ್ತಿಟ್ಟು ಮುದ್ದಿಸಿ ಸುಟ್ಟು ತಳ್ಳಮ್ಮ समुद्र सर ना बेरे समुद्र सर प्रीति ಪ್ರೀತಿ ಆಯಸ್ ಎಷ್ಟು ಗಟ್ಟಿ ಆಗಿದೆ ಅಂತ ಐ ಲವ್ ಯು ಸರ್ ಐ ಲವ್ ಯು ನನ್ನ ಕೈನ ನಿನ್ನ ನಿಮ್ಮನ್ನ ಸಾಯಿಸ್ಬಿಟ್ಟು ಇಲ್ಲ ನಾನ್ ಬದುಕಿರಲ್ಲ ನಾನ್ ನಿಮ್ ಜೊತೆನೆ ಬರ್ತೀನಿ ಸರ್ ಬೆಟ್ಟದಂತ ಮನಸ್ಸು ಕರಗಿತು ಬೆಂಕಿಯಂಥ ಕಣ್ಣು ನೆನೆಯಿತು ಕಲ್ಲಿನಂಥ ದೇಹ ಕುಕ್ಕಿತು ಕಲ್ಪ ವೃಕ್ಷ ಒಣಗಿ ಹೋಯಿತು ಕಂದನೇ ಬಾ ಎಂದು ಕರೆಯೋರು ಇಲ್ಲ ದುಃಖಿಸಿ ಮಡಿಲೊಂದು ಇಲ್ಲ ಸಮುದ್ರ ಸರಿರೋ ಜಾಗಕ್ಕೆ ನಾನು ಹೋಗಿ ನನ್ನ ಪ್ರೀತಿನ ಹೇಳ್ಕೊಂಡು ಅವ್ರ ಜೊತೆ ಸುಖವಾಗಿರ್ತೀನಿ ಅಮ್ಮ ಬಿಟ್ಬಿಡು ಅಮ್ಮ ಅಮ್ಮ ಅವ್ರು ನನ್ನಿಂದ ತುಂಬಾ ದೂರ ಹೋಗ್ತಿದ್ದಾರೆ ಅಮ್ಮ ಈಗ ನಾನು ಅವ್ರ ಜೊತೆ ಹೋಗಿಲ್ಲ ಅಂದ್ರೆ ಅವ್ರು ಇನ್ ಯಾವತ್ತು ನನಗೆ ಸಿಗಲ್ಲ ನನಗೆ ಬಿಟ್ಬಿಡು ಅಮ್ಮ ನಾನು ಹೋಗ್ತೀನಿ ನನಗೆ ಬಿಟ್ಬಿಡು ನಾನು ಹೋಗ್ತೀನಿ ನನ್ನ ಕೈಯಿಂದನೆ ನನ್ನ ವಿಷ ತಿನ್ಸ್ಬಿಟ್ಟ ಅಮ್ಮ ಇನ್ ಯಾವತ್ತು ಸಮುದ್ರ ಸರ್ ನಂಗೆ ಪಾಪಿ ಅಮ್ಮ ನಾನು I love you, Netravati. I love you, Netravati.
ಮಾಡೋದೆಲ್ಲ ಮಾಡಿಬಿಟ್ಟು ಇಲ್ಲಿ ಅಳ್ತಾ ನಿಂತ್ಕೊಂಡ್ರೆ ಯಾರು ಕೇಳಲ್ಲ. ರೇ ಅರೆಸ್ಟ್ ಮಾಡ್ರಿ ಇವಳ. ಬೆಂಕಿ ಮಳೆಗೆ ಬಂದ ಮೇಲೆ ಹೂವು ಹೇಗೆ ತಾನೆ ಕಾಣಬೇಕು ನಗು. ಲಲಿತಾಂಜಲಿಯವರ, ಏನೇ ಹೇಳ್ರಪ್ಪ, ಶತ್ರು ಸಂಹಾರ ಮಾಡ್ಲಿಕ್ಕೆ ಆದಿ ಕಾಲದಿಂದಲೂ ಪುರಾಣ ಕಾಲದಿಂದಲೂ ಈ ಜಗತ್ತು ಹೆಣ್ಣನ್ನ ನಂಬ್ಕೊಂಬಂದಿತ್ತು ನೋಡ್ರಿ. ಮಹಿಷಾಸುರನ ಸಂಹಾರ ಮಾಡ್ಲಿಕ್ಕೆ ದುರ್ಗಿ, ಚಂದ್ರಮುಂಡರನ ಸಂಹಾರ ಮಾಡ್ಲಿಕ್ಕೆ ಪಾರ್ವತಿ ದೇವಿ, ರಕ್ತ ಬಿಜಾಸುರನ ಸಂಹಾರ ಮಾಡ್ಲಿಕ್ಕೆ ದೇವಿ. ಈಗಿನ ಕಾಲದಾಗ ನೀವು ಆ ಲಿಸ್ಟಿಗೆ ಸೇರ್ಕೊಂಡ್ಬಿಟ್ರಿ ನೋಡ್ರಿ. ಅವರೆಲ್ಲ ಲೋಕ ಕಲ್ಯಾಣಕ್ಕೆ ಮಾಡಿದ್ರು, ಆದ್ರೆ ನೀವು ಈ ದಾನಪ್ಪನ ಕಲ್ಯಾಣಕ್ಕೆ ಮಾಡಿಬಿಟ್ರಿ ನೋಡ್ರಿ. ದಾನಪ್ಪನವ್ರೆ, ಇವಾಗ್ಲಾದ್ರೂ ಗೊತ್ತಾಯ್ತಲ್ಲ ಈ ಲಲಿತಾಂಜಲಿ ಪವರ್ ಏನು ಅಂತ. ಲಲಿತಾಂಜಲಿ ಅನ್ನೋದು ಒಂದು ದೇವಿ ಹೆಸರ ಹೌದಿಲ್ರಿ. ಆದ್ರೂ ಇರ್ಲಪ್ಪ, ನಾವು ಅನ್ಕೊಂಡಿರೋ ಪ್ಲಾನ್ ನ ಸಕ್ಸಸ್ ಮಾಡಿ ಇಷ್ಟು ಲಗುನ ಹಿಂಗ್ ಮೀಟಿಂಗ್ ಸೇರ್ತೀವಿ ಅಂತ ನಾ ಅನ್ಕೊಂಡೇ ಇರ್ಲಿಲ್ಲ. ಇದ ಖುಷಿಗೆ ಇಬ್ಬರು ಯಾವ್ದಾದ್ರು ಬಾರಿಗೆ ಹೋಗಿ ಪಾರ್ಟಿ ಮಾಡೋಣ ಬರ್ಲಿ. ದಾನಪ್ಪನವ್ರೆ, ಅಂತೂ ಇಂತೂ ನಿಮ್ಗೆ ಕಲ್ಯಾಣ ಭಾಗ ಕೂಡ ಬಂದಿದೆ, ನನಗೆ ಅದೇ ದೊಡ್ಡ ಖುಷಿ ರೀ. ಅದು ತಾನಾಗೆ ಕೂಡಿ ಬಂದಿಲ್ರಿ, ಲಲಿತಾಂಜಲಿಯವರ ಕೃಪಾಶೀರ್ವಾದ ಅದರಿಂದ ಕೂಡಿ ಬಂತು ಅಂತ ಹೇಳ್ರಿ. ನಾನ್ ಮಾಡಿದ್ದು ಪ್ಲಾನ್ ಅಷ್ಟೇ, ಅದನ್ನ ಆಸ್ಪತ್ರೆಯಲ್ಲಿ ಮಾತ್ರ ನೋಡ್ಕೊಂಡೆ. ಆದ್ರೆ ನೀವು ಪೊಲೀಸ್ ಸ್ಟೇಷನ್ ಇಂದ ಹಿಡಿದು ಸ್ಮಶಾನದವರೆಗೂ, ಅಬ್ಬಬ್ಬಬ್ಬಬ್ಬ, ಸೂಪರ್ ಸರ್ ನೀವು, ನಿಮ್ಗೊಂದು ದೊಡ್ಡ ಸಲಾಮು, ನೀವು ತುಂಬಾ ಡೆಡಿಕೇಟೆಡ್ ಸರ್. ಅದೊಂದು ದೊಡ್ಡ ಥ್ರಿಲ್ಲಿಂಗ್ ಸ್ಟೋರಿ ಬಿಡ್ರಪ್ಪ. ದಾನಪ್ಪ, ನಿನ್ನ ಟೈಮು ಎಷ್ಟು ಚಲೋ ಐತೆ ಅಂದ್ರ ನೀ ಅನ್ಕೊಂಡಿದ್ದೆಲ್ಲ ತಂತಾನ ಹಾಕೈತಲ್ಲ. ಈ ಹಾದಿ ಒಳಗ ಕಡ್ಲೆಪುರಿನೂ ಬಿದ್ದೈತಿ, ಹೂ ಬಿದ್ದೈತಿ ಅಂದ್ರ ಈ ಜಾಗದಾಗ ಯಾವುದೋ ಬಾಡಿ ಹಾದು ಹೋಗ್ಬಿಟ್ಟೈತಿ. ಈ ಕಡೆ ಸಮುದ್ರನ ಮನೆ, ಈ ಕಡೆ ಸ್ಮಶಾನ ಅಂದ್ರ ಈ ಜಾಗದಾಗ ನನ್ನ ನನ್ನ ನೇತ್ರಾವತಿ ಓಡಿ ಬಂದ ಬರ್ತಾಳ. ಆಕಿ ಬಂದು ಕೊಡ್ಲಿ ಇಲ್ಲಿ ಸಮುದ್ರನ ಹೆಣ ಹೊತ್ತುಕೊಂಡು ಹೋಗ್ಯಾರಂತ ತಿಳ್ಕೊಂಡು ಇಲ್ಲಿ ಬಿದ್ದು ಉಳ್ಳಾಡಿ ಅಲಲಿಕ್ ಶುರು ಮಾಡ್ತಾಳ. ಆವಾಗ ಆಕಿ ಮನಸ್ಸಿಂದ ಆ ಪಳೆಂಕ ಸಮುದ್ರ ಔಟ್. ಈ ಕೊಡುಗೈ ದಾನಪ್ಪ ಏನ್ ಅಂದ್ರ ಆದಷ್ಟು ಲಗುನ ನಮ್ಮಿಬ್ಬರದು. ಭಾವಪೂರ್ಣ ಶ್ರದ್ಧಾಂಜಲಿ ಪಳಂಕ ಸಮುದ್ರ ಜನನ 1993 ಮರಣ 2021 ಲೇ ಮಗನ, ಇನ್ನೇನು ತಾಳಿ ಕಟ್ಟಿ ಸಂಸಾರ ಮಾಡ್ಬೇಕಿದ್ದಿ, ದಾನಪ್ಪನ ಮದುವೆನ ನಿಲ್ಸಿ ನನ್ನ ಜೀವನದಾಗ ಹೊಗೆ ಎಬ್ಸಿದ್ಯಲ್ಲ, ಈಗ ನೋಡು ನಿನ್ನ ಹೆಸರಿನ್ಯಾಗ ಹೊಗೆ ಹಾಕಿಸಿ ಊರಿಗೆಲ್ಲ ತಿಥಿ ಊಟ ಹಾಕಿಸಿ ಬಿಡ್ತೀನಲೇ. ಸಮುದ್ರ ಸಕ್ಸಸ್.